ಬೆಂಗಳೂರಿಂದ ಡೈರೆಕ್ಟ್ ಆಗಿ ಫಾರಿನ್ಗೆ ಕರ್ಕೊಂಡ್ ಬಂದ್ಬಿಟ್ಟಿದ್ದೀರಾ? ಹೌದು, ಈಗ ಡಾಲರ್ಸ್ ಅಲ್ಲಿ ದುಡ್ಡು ಕೊಡೋದಾ ಅಥವಾ ರುಪೀಸ್ ಅಲ್ಲಿ? ನಿಮ್ಮನ್ನ ನೋಡ್ತಾ ಇದ್ರೆ ನೀವು ಡಾಲರ್ ಕೊಡೋರೆ ಅಂತ ಅನ್ಸುತ್ತೆ, ಆದ್ರೆ ನಮ್ಮ ಹತ್ರ ಬರೀ ಕ್ಯಾಶ್ ನಡೆಯೋದು ಮೇಡಮ್. ತಗೊಳ್ಳಿ. ಅಯ್ಯೋ, ಇದೇನು ಮೇಡಮ್, ಬೆಳಿಗ್ಗೆ ಬೆಳಿಗ್ಗೆ 500 ರೂಪಾಯಿ ಕೊಡ್ತಾ ಇದ್ದೀರಾ? ನಿಮ್ದೇ ಬೋಣಿ ಅಲ್ಲಿ ಬಿದ್ದಿರೋದು 196 ರೂಪಾಯಿ ಮೀಟ್ರು. ನನ್ನ ಹತ್ರ ಇದು ಬಿಟ್ರೆ ಬೇರೆ ದುಡ್ಡಿಲ್ಲ. ಇದೊಳ್ಳೆ ಚೆನ್ನಾಗತ್ತಲ್ಲ ಮೇಡಮ್, ನನ್ನ ಹತ್ರ ಚಿಲ್ಲರೆ ಇಲ್ಲ. ಯು ಪಿ ಐ ಕೊಡ್ಲ? ಇದೆ. ಆದ್ರೆ ಅದು ನನ್ನ ಮಗಳದು. ಸರಿಯಪ್ಪ, ಅವಳ ಅಕೌಂಟಿಗೆ ಹಾಕ್ತೀನಿ. ಇಲ್ಲಾಡಿ ಪುಟ್ಟ. ಎಷ್ಟೇ ಆದ್ರೂ ನಿಮ್ ಮಗಳಲ್ವಾ? ಮಾತಾಡ್ತಾ ಇಲ್ಲೇ ನಿಲ್ಲನ್ವಾ ಅಥವಾ ಒಳಗೆ ಹೋಗಣ್ವಾ? ಇರು ಪುಟಾಣಿ, ಅಲ್ಲೆಲ್ಲೋ ಹೋಗಿ ಪಾರ್ಕ್ ಮಾಡೋದಕ್ಕಿಂತ ನನ್ನ ರಾಣಿನ ಇಲ್ಲೇ ಪಕ್ಕದಲ್ಲೇ ಪಾರ್ಕ್ ಮಾಡ್ಬಿಡ್ತೀನಿ. ಸರ್ ತೆಗೀರಿ ಸರ್, ಕಾರ್ಗಳು ಬರ್ತಾ ಇದಾವೆ, ಬೇರೆ ಕಡೆ ಪಾರ್ಕಿಂಗ್ ಮಾಡಿ. ಕಾಮ್ ಡೌನ್, ಯಾಕೆ ಇರ್ಚಾ ಆಗ್ತಿದ್ದೀರಾ? ಪಾರ್ಕಿಂಗ್ ತಾನೆ ಮಾಡ್ತಾರೆ. ಮಾಡ್ತಿದ್ದೀನಪ್ಪ. ಯಾರು ಗೊತ್ತಾ? ಯಾರು? IAS ಆಫೀಸರ್. ಇವ್ರ್ಯಾರು ಗೊತ್ತಾ? ಆಟೋ ಡ್ರೈವರ್. ಅವನಪ್ಪ. ಹೌದಾ ಸರ್? ಅಪ್ಪ ಸಾಕು ಬನ್ನಿ. ನಾನೇನೋ ಬರೀ ಸಿಂಪಲ್ ಅನ್ಕೊಂಡ್ಬಿಟ್ಟಿದ್ದೇನೆ, IAS ಆಫೀಸರ್ ಅಪ್ಪ ಅಂತ ಅವನಿಗೂ ಗೊತ್ತಾಗದ್ ಬೇಡ್ವಾ? ಹಲೋ, ನಾವು ಇಷ್ಟು ದೊಡ್ಡ ಹೋಟ್ಲ್ ಯಾಕೆ ಬಂದಿದ್ದೀವಿ ಗೊತ್ತಾ? ಜಸ್ಟ್ ನನ್ನ ಮಗಳ ಮದುವೆ ಮಾತುಕತೆಗೆ. ಬರೀ ಮದುವೆ ಮಾತುಕತೆನೆ ಈ ಹೋಟ್ಲಲ್ಲಿ ಇಟ್ಕೊಂಡಿದ್ದೀವಿ ಅಂದಮೇಲೆ ಮದುವೆ ಎಲ್ಲಿ ಮಾಡ್ತೀವಿ ಅನ್ನೋದನ್ನ ನಿಧಾನಕ್ಕೆ ಕೂತ್ಕೊಂಡು ಯೋಚನೆ ಮಾಡ. ಮಗ, ನಾವು ಬಂದಿದ್ದೀವಿ ಅಂತ ಫೋನ್ ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಡು, ನಾನು ಸ್ವಲ್ಪ ಗಾಡಿ ಪಾರ್ಕ್ ಮಾಡ್ಬಿಡ್ತೀನಿ. ನನ್ನ ಮಗಳು ನೋಡೋಕ್ಕೆ ತುಂಬ ಸಿಂಪಲ್ಲು, ಆದರೆ IAS ಪರೀಕ್ಷೆನ ಕನ್ನಡದಲ್ಲಿ ಬರೆದು ಪಾಸ್ ಮಾಡಿರೋಳು. ನಮ್ಮ ಅಳಿಯ ಎಷ್ಟು ಟಾಪು ಅಂತ ನಿನಗೆ ಗೊತ್ತಾ? ಇನ್ಮೇಲೆ ಆಟೋ ಡ್ರೈವರ್ಗಳ ಜೊತೆ ಮಾತನಾಡುವಾಗ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡು, ಓಕೆ? ಥ್ಯಾಂಕ್ ಯು. ಆಯ್ತಾಯ್ತು, ಪಾರ್ಕ್ ಮಾಡಿ. ಕೆಲಸ ಮಾಡು, ವಾಶ್ರೂಮ್ ಹೋಗ್ಬಿಟ್ಟು ಮುಗಕ್ಕೆ ನೀರು ಹಾಕೊಂಡು ಬಾ. ಗೋ ಫ್ರೆಶನ್ ಅಪ್. ಎಸ್ ಮ್ಯಾಮ್. ಏನು ಮೇಡಮ್ ಇವರು ಇಷ್ಟೊಂದು ಗಾಬರಿಯಾಗಿದ್ದಾರೆ? ಇವ್ರನ್ನ ನಂಬಿಕೊಂಡು ನಾವು ಪ್ರೆಸೆಂಟೇಷನ್ ಕೊಡೋಕೆ ಬಂದಿದ್ದೀವ? ಜಸ್ಟ್ ಶಟ್ ಅಪ್. ಮೊದಲೇ ಟೆನ್ಷನಲ್ಲಿದ್ದೀನಿ, ಎಲ್ಲ ನೆಗೆಟಿವ್ ಆಗಿ ಮಾತಾಡಬೇಡ. ಜಸ್ಟ್ ಗೋ ಚೆಕ್, ಕ್ಲೈಂಟ್ ಬಂದಿದ್ದಾರೆ, ನೋಡೋಗಿ. ಎಸ್ ಮೇಡಮ್. ಛೇ, ಯಾಕೆ ಈಗಲೇ ಹೀಗಾಗ್ತಿದೆ? ಚಾಂದಿನಿ ಮೇಡಮ್ ನನಗೆ ಎಷ್ಟೊಳ್ಳೆ ಅವಕಾಶ ಕೊಟ್ಟಿದ್ದಾರೆ, ನಾನು ಇದನ್ನು ಬಳಸ್ಕೋಬೇಕು, ಅವ್ರ ನಂಬಿಕೆನ ಉಳಿಸ್ಕೋಬೇಕು. ಈ ಹಾಳಾದ ಹೊಟ್ಟೆ ನೋವು ಇವಾಗಲೇ ಬರಬೇಕಾ? ಯಾಕೆ ಎಲ್ಲರೂ ಹೀಗೆ ನೋಡ್ತಿದ್ದಾರೆ? ಅಯ್ಯೋ ದೇವ್ರೇ, ಅಂತರ
ತರಪಟ.